ಸ್ಮಶಾನ ಕಾಯ್ದು ಸತ್ಯ ಕಾಪಾಡಿದಂತಹ ಹರಿಶ್ಚಂದ್ರನ ಕತೆ ನಿಮಗೆಲ್ಲ ಗೊತ್ತಿದೆ, ನಾವೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಇದು ಇದು ಬೇರೆ ಥರ, ಇದು ಸತ್ಯ ಕಾಪಾಡುವ ಹರಿಶ್ಚಂದ್ರನ ಕಥೆ ಅಲ್ಲ. ಪರಿಸರ ಕಾಪಾಡೋ ಆಧುನಿಕ ಹರಿಶ್ಚಂದ್ರ ಥರ ಟೈಪ್ ಕತೆ ಇದು. ಭಾಳ ಕಡೆ ಸ್ಮಶಾನಗಳಲ್ಲಿ ಜಾಗನೇ ಇಲ್ಲ, 3 ಅಡಿ 2 ಅಡಿ ಒಬ್ಬರು ನೆಟ್ಟಿರ್ತಾರೆ, ಪಕ್ಕಕ್ಕೆ ಬಂದ್ಬಿಟ್ಟು ಅವ್ರದ್ದು ಅಂಟಂಗೆ ಇನ್ನೊಬ್ರು ನೆಟ್ಟೋಗ್ಬಿಡ್ತಾರೆ. ಇವತ್ತು ಆ ಸ್ಟೇಜಲ್ಲಿ ಇದ್ದಾರೆ ಪರಿಸ್ಥಿತಿ, ಸುಡೋರ್ದು ಪ್ರಾಬ್ಲಮ್ ಇಲ್ಲ, ಸ್ಮಶಾನದ ಪ್ರಾಬ್ಲಮ್. ಪ್ರೈವೇಟ್ ಸ್ಮಶಾನಗಳು ಭಾಳ ಬೇಗ ಬರುತ್ತವೆ, ಮೊದಲೇ ರಿಸರ್ವ್ ಮಾಡಿಸ್ಕೋಬೋದು ನಾವು ಬೇಕಾದ್ರೆ ಜಾಗಗಳನ್ನು. ಆ ರೀತಿ ಬರುತ್ತೆ, ಬಂದೇ ಬರುತ್ತೆ. ಅಯ್ಯೋ ಒಳ್ಳೆ ಕತೆ ಐತಲ್ಲ, 10 ಎಕರೆ ಮಾಡಿ ಡಿವೈಡ್ ಮಾಡಿ ಇಟ್ಟಿರ್ತಾರೆ, ನಂದು 3x6 ನಮ್ಮ ಫ್ಯಾಮಿಲಿಗೆ ಒಂದು 25 ಇರಲಿ ಅಂತ ರಿಸರ್ವ್ ಮಾಡಿ ಇಟ್ಕೋಬೇಕು. ಬರುತ್ತೆ, ಅದ್ರಲ್ಲೇನಿದೆ ಅದು ಬಿಸ್ನೆಸ್. ಎಲ್ಲರಿಗೂ ಇರಕ್ಕೆ ಮನೆ ಸಿಗ್ತಾ ಇಲ್ಲ, ಇನ್ನು ಹೋಗೋದು ಎಲ್ಲೋ ಮಾಡ್ತಾರ್ರಿ, 25 ಕಿಲೋಮೀಟರ್ ದೂರದಲ್ಲೆಲ್ಲೋ. ಅಲ್ಲಿ ಚೆನ್ನಾಗಿ ಲಾಂಗ್ ಗೀನ್ ಎಲ್ಲ ಮಾಡಿ ಕ್ಲೀನ್ ಆಗಿರ್ತಾರೆ. ಯಾಕೆ ಅಂದ್ರೆ ಸ್ಮಶಾನಕ್ಕೆ ಹೋದವನು ಎದ್ರಕೊಂಡು ಓಡ್ ಬರೋ ಸ್ಟೇಜ್ ಇದೆ ಭಾಳ ಕಡೆ, ಕಾಲಿಟ್ರೆ ಎಲ್ಲಿ ಹಾವು, ಕಾಲಿಟ್ರೆ ಎಲ್ಲಿ ಇದು ಅನ್ನೋ ಭಯ ಇರುತ್ತೆ. ಅಂಥದ್ರಲ್ಲಿ ಈತ ಮಾಡಿರೋ ಕೆಲಸ ಇದೆಯಲ್ಲ, ದೊಡ್ಡ ಮನುಷ್ಯ ಅನ್ಕೊಂಡಿದ್ದೀರಾ, ಇಂಡಸ್ಟ್ರಿಯಲಿಸ್ಟ್ ಅನ್ಕೊಂಡಿದ್ದೀರಾ, ಕಾಸಿರೋರು ಅನ್ಕೊಂಡಿದ್ದೀರಾ, ಎಂಥದ್ದು ಅಲ್ಲ. ಮನಸ್ಸಿದ್ರೆ ಹೇಗೆ ಮಾರ್ಗಗಳು ಕಾಣುತ್ತೆ ಗೊತ್ತಾ? ಹೀಗೆ ಹಸಿರು ಹುಲ್ಲು ಹಾಸಿನ ಪ್ರದೇಶ, ಅಲ್ಲಲ್ಲಿ ಹೂಗಿಡಗಳು, ನೆರಳಿಗಾಗಿ ಬೆಳೆದು ನಿಂತಿರುವ ಮರಗಳು, ಪ್ರಶಾಂತವಾದ ವಾತಾವರಣ, ಇದನ್ನೆಲ್ಲ ನೋಡಿದ್ರೆ ಪಾರ್ಕ್ ಅನ್ಸುತ್ತೆ. ಆದರೆ ಇದು ಪಾರ್ಕ್ ಅಲ್ಲ, ಸ್ಮಶಾನ. ಅಂದ್ಹಾಗೆ ಕೊಡಗು ಜಿಲ್ಲೆ ಕುಶಾಲನಗರದಲ್ಲಿರುವ ಸ್ಮಶಾನ ಇದು. ಪ್ರದೀಪ್ ಅನ್ನೋರೇ ಈ ಸ್ಮಶಾನವನ್ನ ಹೂದೋಟ ಮಾಡಿರೋದು. ಪ್ರದೀಪ್ ಕಳೆದ 5 ವರ್ಷಗಳಿಂದ ಸ್ಮಶಾನದ ಕಾವಲುಗಾರರಾಗಿ ಕೆಲಸ ಮಾಡ್ತಿದ್ದಾರೆ. ಚಿಕ್ಕಂದಿನಿಂದಲೂ ಪ್ರಕೃತಿ ಬಗ್ಗೆ ವಿಶೇಷ ಕಾಳಜಿ ಇರುವ ಇವರು ಸ್ಮಶಾನದಲ್ಲಿ ಹೂಗಿಡ ನೆಟ್ಟು ಪೋಷಿಸಿದ್ದಾರೆ. ಕಾಡು ಇದು ಗಲೀಜಿ ಇದೆಲ್ಲ ಮಾಡ್ಕೊಂಡು ಕಂಪ್ಲೀಟ್ ಇದಾಗಿತ್ತು. ಇಲ್ಲಿ ಹೂಗಿಡ ಮತ್ತೆ ಮರ ಗಿಡಗಳೆಲ್ಲ ನೆಟ್ಟು ಮಾಡಿ ನಮಗೆ ಒಂದು 200 ರೂಪಾಯಿ ಸಂಬಳ ಕೊಟ್ಟೋದ್ರು, 150 ರೂಪಾಯಿ ಕೆಲಸ ಆದ್ರೂ ಮಾಡಿದ್ರು ನಮಗೆ ಅದನ್ನ ನೆಮ್ಮದಿ ಮಾಡಿಕೊಂಡು ಹೋಯ್ತೀವಿ. ಎಲ್ಲರೂ ಖುಷಿ ಪಡ್ತಾರೆ, ಆ ಖುಷಿಗೋಸ್ಕರ ಇಲ್ಲಿ ಕೆಲಸ ಮಾಡಿಕೊಂಡು ಇದ್ದೀನಿ. ಸ್ಮಶಾನದ ಸುತ್ತ ಗೇಟ್ ನಿರ್ಮಿಸಿ ಪೋಲಿ ಪೋಕರಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ಸ್ಮಶಾನದಲ್ಲೇ ವಾಸಕ್ಕೆ ಮನೆಯನ್ನ ನಿರ್ಮಿಸಿಕೊಡಲಾಗಿದೆ. ಇವರ ಈ ನಿಸ್ವಾರ್ಥ ಸೇವೆ ಬಗ್ಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಪ್ರದೀಪ್ ಅವರು ಸ್ಮಶಾನ ಜಾಗನ ಇದೇನ್ ಸ್ಮಶಾನನ ಅಲ್ಲ ಪಾರ್ಕ ಅಂತ ನೋಡ್ಕೊಂಡು ಹೋಗೋ ತರ ಮಾಡಿಟ್ಟಿದ್ದಾರೆ. ಮರ ಗಿಡಗಳನ್ನ ನೋಡ್ಕೊಂಡು ಕ್ಲೀನ್ ಮಾಡಿಕೊಂಡು ಇವರ ಪರಿಸರ ಕಾಳಜಿ ಒಂಥರ ಮೆಚ್ಚುವಂತದ್ದೇ. ಇಂಥವ್ರು ನಮ್ಮ ಊರಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ನಾವೆಲ್ಲ ಹೆಮ್ಮೆ ಪಡುವಂತ ವಿಷಯ. ಪ್ರದೀಪ್ ಅವರ ಪ್ರಕೃತಿ ಮೇಲಿನ ವಿಶೇಷ ಪ್ರೀತಿಯಿಂದಾಗಿ ಸತ್ತ ಆತ್ಮಗಳಿಗೂ ಇದು ಸ್ಮಶಾನವಲ್ಲದೆ ಸ್ವರ್ಗದಂತಾಗಿದೆ ಎಂದರೆ ತಪ್ಪಾಗಲಾರದು. ಮಲ್ಲಿಕಾರ್ಜುನ್, ಪಬ್ಲಿಕ್ ಟಿವಿ, ಮಡಿಕೇರಿ. ಮಾತಾಡ್ಸೋಣ, ಪ್ರದೀಪ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ, ನಿಮಗೆ ನನ್ನ ಮಾತು ಕೇಳುತ್ತಾ? ಕೇಳುತ್ತಾ ನಿಮ್ಮ ಮಾತು? ನನ್ನ ಮಾತು ನಿಮಗೆ ಕೇಳ್ತಾ ಇದೆ. ಸೋ ನೈಸ್. ನಿಮ್ಗೆ ಎಷ್ಟು ವಯಸ್ಸೀಗ? ನನಗೆ 50 ವರ್ಷ ಆಗಿದೆ. ಒಂದ್ 50 ಅಂದ್ರೆ 50 ವರ್ಷ ಸರ್ 50. ಓಕೆ, ನೀವು ಏನು ಓದಿದ್ದೀರಾ ಅಥವಾ ಏನು ಮಾಡಿದ್ರಿ? ಇಲ್ಲ ಸರ್, ಓದಿದ್ದೆ 2ನೇ ಕ್ಲಾಸ್. ಹಾಂ, ಏನು ಓದಿಲ್ಲ. ಹಾಗಾದ್ರೆ ಎಷ್ಟು ವರ್ಷದಿಂದ ಈ ಸ್ಮಶಾನದ ಒಳಗಡೆ ಇದ್ದೀರಿ? ನಾನು ಈಗ ಬಂದು 5 ವರ್ಷ 6 ತಿಂಗಳು ಆಯ್ತು ಸರ್. ಅದಕ್ಕೆ ಮೊದಲು ಏನು ಮಾಡ್ತಿದ್ರಿ? ಇಲ್ಲಿ ಮೊದಲು ನಾನು ಇಲ್ಲಿ GMP ಸ್ಕೂಲ್ ಅಂತ ಇದ್ದೆ. GMP ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್. ಓಕೆ. ಹಾಂ, ಅಲ್ಲಿ ವಾಚ್ಮ್ಯಾನ್ ಆಗಿದ್ದೆ. ಅಲ್ಲಿ ಒಂದು 9 ವರ್ಷ ಇದ್ದೆ ನಾನು. ಅಲ್ಲೆಲ್ಲ ಇದೇ ತರ ಕ್ಲೀನ್ ಮಾಡ್ಕೊಂಡು ಎಲ್ಲ 5 ವರ್ಷ ಅಲ್ಲಿ ಸಂಬಳ ಇಲ್ಲದೆ ಎಲ್ಲ ಕೆಲಸ ಮಾಡ್ಕೊಂಡು ನೀಟ್ ಆಗಿ ನೋಡ್ಕೊಂಡು ಮಾಡ್ಕೊಂಡು ಇದ್ದೆ ನಾನು. ಅಲ್ಲಿಂದ ಇಲ್ಲಿಗೆ ಜನ ಬೇಕು ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ ಸರ್. ಇದೀಗ ಬರಕ್ ಹೆಂಗ್ ಮನಸ್ಸು ಒಪ್ತಾ ನಿಮಗೆ? ಏನೋ ಬಂತು ಅಲ್ಲಿ ಸಾಲಿಲಿ ಸ್ವಲ್ಪ ಬರಕ್ಕೆ ನನಗೆ. ಅಲ್ಲಿ ಸಾಮಾನ್ಯವಾಗಿ ಅಲ್ಲಿರಕ್ ಹೋಗಲ್ಲ ಯಾರು, ಅಲ್ಲಿರಕ್ ಎದುರ್ಕಾಗತ್ತೆ ಅಥವಾ ನಾವ್ ಯಾಕೆ ಅಲ್ಲಿರ್ಬೇಕು ಅನ್ನೋಂತ ಜನ. ನೀವ್ ಯಾಕೆ ಇಲ್ಲಿ ಬಂದು ಸೇರ್ಕೊಂಡ್ರಿ? ಎಲ್ಲಾರು ತಾಯ ಜಾಗಲ್ಲ ಸರ್, ಅದ್ರಲ್ಲಿ ಏನು ಹೆದರಿಕೆ ಇದೆ, ಧೈರ್ಯ ಪಡ್ಕೊಂಡ್ ಬರ್ತಾರೆ. ನೀವು ಬಂದಾಗ ಬಹಳ ಕೆಟ್ಟದಾಗಿತ್ತ ಈ ಜಾಗ? ಇಲ್ಲಿ ನೋಡ ತಿರುಗಾಡಕ್ ಆಯ್ತಿಲ್ಲ, ಎಲ್ಲ ಗಲೀಜಿ ಮಾಡಿ. ಇಲ್ಲಿ ಸತ್ಯ ಮಾರ್ಕೆಟ್ ಪಕ್ಕದಿದೆ, ಎಲ್ಲ ಗಲೀಜಿ ಮಾಡಿ ನೋಡಕ್ ಆಯ್ತಿಲ್ಲ. ಎಲ್ಲ ಎಣ ತಗೋರೋರೆಲ್ಲ ಮೂಗು ಮುಚ್ಕೊಂಡು ಬರ್ತಿದ್ರು. ಇಲ್ಲಿ ಎಲ್ಲ ಚಟುವಟಿಕೆಗಳು ಎಲ್ಲ ನಡೀತಿತ್ತು. ಈಗ ಕಾಂಪೌಂಡ್ ಹಾಕ್ಸಿದ್ ಯಾರು? ಕಾಂಪೌಂಡ್ ಹಾಕಿ ಕಾಂಪೌಂಡ್ ಪಂಚಾಯತಿ ಹಾಕಿದ್ ಸರ್. ಓಕೆ, ಇದು ಎಷ್ಟು ಜಾಗ ಇದೆ ದೊಡ್ಡದ? ನಾನು ಅದಕ್ಕೆ ಪಕ್ಕದಲ್ಲಿ ಸ್ವಲ್ಪ ಬೇಲಿ ಎಲ್ಲ ಹಾಕೊಂಡು. ಓ, ಬೇಲಿ ಎಲ್ಲ ನೀವೇ ಹಾಕಿದ್ದೀರಾ, ವೆರಿ ಗುಡ್. ಇದು ಜಾಗ ದೊಡ್ಡದ ಪ್ರದೀಪ್? ಜಾಗ 3 ಎಕರೆ ಇದೆ ಸರ್. 3 ಎಕರೆ? ಹಾ ಹೌದು ಸರ್. ಇನ್ನೂ ಜಾಗ ಇದೆಯಾ ಉಳಕ್ಕೆ? ಇದೆ ಇದೆ ಸರ್, ಇದೆ. ಇದೆಯಾ? ಇದೆ ಸರ್. ಪರವಾಗಿಲ್ಲ ಬಿಡಿ, ಹಂಗಾರೆ ಆರೋಗ್ಯವಂತರು ಜಾಸ್ತಿ ಇದ್ದಾರಾ ಊರಲ್ಲಿ, ಪರವಾಗಿಲ್ಲ, ವೆರಿ ಗುಡ್. ಹಂಗೆ ಇರಲಿ, ಅವ್ರ ಆರೋಗ್ಯ ಚೆನ್ನಾಗೇ ಇರಲಿ.
ನಿಮಗೆ ಫ್ಯಾಮಿಲಿ ಇಲ್ವಾ? ಫ್ಯಾಮಿಲಿ ಇದೆ ಸರ್. ಇದು ಫ್ಯಾಮಿಲಿ ಇರೋದು ಎಲ್ಲಿ? ಇಲ್ಲಿ ಮಸಾನದೊಳಗೇನೆ ಇರೋದು. ಹೌದ? ಮಕ್ಕಳು? ಮಕ್ಕಳು ಇದ್ದಾರೆ. ಒಬ್ಬಳನ್ನ ಮದುವೆ ಮಾಡಿಕೊಟ್ಟು ವಿರಾಜಪೇಟೆಗೆ. ಇನ್ನೊಬ್ಬ ಮಗ ನಮ್ಮ ಅತ್ತೆ ಹತ್ರ ಇದ್ದಾರೆ. ಎಲ್ಲಿ? ಅತ್ತೆ ಹತ್ರ ಇದ್ದಾನೆ. ಅತ್ತೆ ಹತ್ರ. ಓಕೆ. ಅಲ್ಲಿ ನಿಮ್ ಜೊತೆ ಯಾರು ಇಲ್ವಾ? ನನ್ ಜೊತೆ ನಮ್ ಮಿಸ್ಸಸ್ ಮಾತ್ರ ಇರೋದು. ಬೇರೆ ಏನ್ ಮಾಡ್ತಾರೆ ಮೇಡಮ್? ಮೇಡಮ್ ಏನಿಲ್ಲ, ಮನೇಲೆ. ನಾನು ನಿಮ್ಮನ್ನ ಕೇಳಲಾ? ನಿಮ್ಮನ್ನೊಂದು ಕೇಳಬೇಕು, ಏನೋ ಅನ್ಕೊಳಲ್ವಾ? ನಿಮ್ಮ ಮನೆಗೆ ಕಾಗದ ಬಂದ್ರೆ ಯಾವ ಅಡ್ರೆಸ್ ಬರುತ್ತೆ, ಹೆಂಗ್ ಬರುತ್ತೆ? ನಿಮ್ ಮನೆ ಅಡ್ರೆಸ್ ಹೆಂಗ್ ಕೊಡ್ತೀರಿ ನೀವು ಯಾರಿಗಾರು? ಯಾರಿಗಾರು ಇದು ಮಾರ್ಕೆಟ್ ರಸ್ತೆ ತೆರೆದ್ರೆ ಎಲ್ಲರೂ ಬರ್ತಾರೆ. ಮೈಸೂರು ರೋಡು ಕೊಡಗು ಕುಶಾಲ್ ನಗರ ಅಂತ ಹೇಳಿದ್ರೆ ಇಲ್ಲಿ ಮಾರ್ಕೆಟ್ ರಸ್ತೆ ಅಂತ ಇದ್ದು ರುದ್ರಭೂಮಿ ಕೇಳಿದ್ರೆ ಯಾರು ಹೇಳ್ತಾರೆ. ನೀವು ಅಡ್ರೆಸ್ ಕೊಡುವಾಗ ರುದ್ರಭೂಮಿ ಅಂತಾನೆ ಕೊಡ್ತೀರಾ? ಅಡ್ರೆಸ್ ಕೊಡುವಾಗ ರುದ್ರಭೂಮಿ ಅಂತಾನೆ ಕೊಡ್ತೀರಾ? ನಾವು ಈಗ ರುದ್ರಭೂಮಿ ಅಂತ ಹೇಳ್ಬಿಟ್ಟೆ ಕೊಡೋದು. ಸಖತ್ ರೀ ಇದು, ಒಳ್ಳೆ ಅಡ್ರೆಸ್ ನಿಮ್ದು ಒಂಥರ. ಹಿಂದೂ ರುದ್ರಭೂಮಿ ಸರ್. ಹಿಂದೂ ರುದ್ರಭೂಮಿ ಗೊತ್ತಾಯ್ತು, ನೋಡ್ತಾ ಇದ್ದೀನಿ. ಈಗ ಈಗ ನಿಮ್ಗೆ ಈಗ ನಿಮ್ಗೆ ಸಂಬಳ ಎಷ್ಟು? ಬರೀ 6,000 ಕೊಡ್ತಾ ಇದ್ದೀರಿ ಸರ್. ಓ ಓ, ಸಾಕಾಗತ್ತಾ? ಸಾಕಾಗೋದಿಲ್ಲ, ಸರ್ಕಾರದ ಆದೇಶ ಇದೆ, ಇಲ್ಲಿ ಕೊಡ್ತಾ ಇಲ್ಲ. ಸರ್ಕಾರದಿಂದ ಆದೇಶ ಇದ್ರು ಕೊಡ್ತಿಲ್ವಾ? ಇಲ್ಲ, ಕೊಡ್ತಾ ಇಲ್ಲ. ಎಷ್ಟಿದೆ ಆದೇಶ? ಆದೇಶ ಎಷ್ಟಕ್ಕಿದೆ? 11,000 ಚಿಲ್ಲರೆ ಇದೆ ಸರ್, 12,000 ಚಿಲ್ಲರೆ ಇದೆ. ಯಾರನ್ನೂ ಕೇಳಿಲ್ವಾ ನೀವು? ಎಲ್ಲರೂ ಇಲ್ಲಿ ಇಷ್ಟೊಂದು ಬೆಟರ್ಮೆಂಟ್ ಕಮಿಟಿ ಇದೆ ಸರ್ ಇದರಲ್ಲಿ. ಅವರು ತಗೊಂಡು ಇರ್ತಿದ್ರು. ಆಗ ಪಂಚಾಯತ್ನವರು ಹೇಳ್ತಾ ಇದ್ರೆ ಹಂಗೆ ಕೊಡಕ್ಕಾಗಲ್ಲ, 8,000 ಕೆಲಸ ಮಾಡಬೇಕು, ಮುನ್ಸಿಪಾಲ್ಟಿ ಕಸ ಎಲ್ಲ ಬಚ್ಚಬೇಕು ಅಂದ್ರೆ ಮಾತ್ರ ಸಂಬಳ ಜಾಸ್ತಿ ಮಾಡೋದು ಅಂತಾರೆ. ನಾನು ಅದಕ್ಕೆ ಆಗೋದಿಲ್ಲ, ಆ ಥರ ಇದಾದರೆ ನನಗೆ ಕೆಲಸನೇ ಬೇಡ, ಬಿಟ್ಟು ಹೋಗ್ತೀನಿ ಅಂತ. ಕಮಿಟಿಯವರೆಲ್ಲ ಹೋಗಿ ಹಂಗೆ ಅವರು ಇವರು ಸರ್ಕಾರದವರು ಏನೆಲ್ಲೋ. ಯಾರ ಕಮಿಟಿ ಚೇರ್ಮನ್ ಯಾರು? ಇದು ಗಣಪತಿ ದೇವಸ್ಥಾನ ಕಮಿಟಿ ಇದ್ದಾರೆ ಸರ್. ಓಕೆ ಓಕೆ ಓಕೆ. ಎಮ್ ಎಲ್ ಎ ಯಾರು? ಅವರು ಇದರದೇ ಸ್ವಲ್ಪ ಮುಂದುವರ್ಕೊಂಡು ಹೋಯ್ತಾ ಇದೆ ಸರ್ ಇಲ್ಲಿ. ಎಮ್ ಎಲ್ ಎ ಯಾರು? ಎಮ್ ಎಲ್ ಎ ಇಲ್ಲಿನ ಎಮ್ ಎಲ್ ಎ ಅಪ್ಪಚ್ಚರಂಜನ್ ಅವರು. ಅಪ್ಪಚ್ಚುನಾ? ಕ್ಷೇತ್ರ ಅವರು. ಮಡಿಕೇರಿ ಕ್ಷೇತ್ರ ಅವರು. ಮಡಿಕೇರಿ ಕ್ಷೇತ್ರ. ಆಯ್ತು ಸರ್, ನೀವು ಆರೋಗ್ಯವಾಗಿರಿ, ಬಟ್ ಬಹಳ ಅದ್ಭುತವಾದ ಕೆಲಸ ಮಾಡಿದಿರಿ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಿ. ಕೆಲವು ಸ್ಮಶಾನಕ್ಕೆ ಹೋದ್ರೆ ಎದುರುಕೊಂಡು ಆಚೆ ಬರ್ತೀವಿ. ಏನಂದ್ರಿ ಪ್ರದೀಪ್, ಹೇಳಿ ಬೇಗ ಹೇಳಿ. ಒಳ್ಳೆ ಹೆಸರು ಮಾಡ್ಕೊಂಡು ಹೋಗೋಣ. ಫಸ್ಟ್ ಕ್ಲಾಸ್ ನೇಮ್ ರೀ, ಇದಕ್ಕಿಂತ ಏನು ಬೇಕು ತಗೊಳ್ಳಿ. ನೀವು ಹೇಳಿದ ಕರೆಕ್ಟ್, ಬಂದವನ್ನೆಲ್ಲ ಹೋಗ್ಲೇಬೇಕು ಒಂದಿನ. ಬೆಳೆ ಸ್ಮಶಾನಕ್ಕೆ ಹೋದ್ರೆ ಓಡಾಗ ನಾನು ಭಯ ಆಗಂಗೆ ಇರುತ್ತೆ, ಕೆಲವು ಸ್ಮಶಾನಕ್ಕೆ ಹೋದ್ರೆ ಸತ್ರ ಇಲ್ಲೇ ಸಾಯ್ಬೇಕಪ್ಪ ಅನ್ಸುತ್ತೆ. ಹಂಗಿರುತ್ತೆ, ಹಂಗಿದ್ದಾಗಲೇ ನೆಮ್ಮದಿ. ಭಾಳ ಸಂತೋಷ ಸರ್, ಗ್ರೇಟ್ ಸರ್. ನೋಡೋಣ, ನಮ್ಮ ಜೊತೆ ಮಾತಾಡಿದ್ರಿಂದ ಯಾರಾದರೂ ಕರುಣೆ ತೋರಿಸಿ ನಿಮ್ಮ ಸಂಬಳ ಜಾಸ್ತಿ ಮಾಡ್ತಾರ ಅಂತ ನೋಡೋಣ ಇರಿ. ಅದಷ್ಟಾದ್ರೂ ನಿಮಗೆ ಲಾಭ ಆಗಲಿ ಅಂತಷ್ಟೇ ನನ್ನ ಉದ್ದೇಶ, ಇನ್ನೇನಿಲ್ಲ. ಆಯ್ತು, ಥ್ಯಾಂಕ್ ಯು, ಸೋ ನೈಸ್ ಆಫ್ ಯು. ಆಸಕ್ತಿ ಇದ್ದರೆ ಎಲ್ಲ ಕಡೆ ಏನೇನು ಆಗತ್ತೆ ಅನ್ನೋಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಷ್ಟೆ. ಹಾಂ.